ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸನ್ಶೈನ್ 8 ಪೋರ್ಟ್ USB ಚಾರ್ಜರು ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಏನಪ್ಪ ಅಂದರೆ ಆಟೋಮೆಟಿಕ್ ಚಾರ್ಜಿಂಗ್ ಇಂಡಿಕೇಷನ್ ತೋರಿಸ್ತಾ ಇದೆ. ಯಾವುದೇ ರೀತಿ ಕೇಬಲ್ ಇದಕ್ಕೆ ಚಾರ್ಜಿಂಗ್ ಕೇಬಲ್ ಅಟ್ಯಾಚ್ ಮಾಡಿಲ್ಲ ಅಂದ್ರೂ ಕೂಡ ಆಟೋಮೆಟಿಕ್ಕಾಗಿ ಚಾರ್ಜ್ ಆಗ್ತಾಯಿದೆ ಅಂತ ಇಂಡಿಕೇಷನ್ ತೋರಿಸ್ತಾ ಇದೆ. ಇದು ಈ ರೀತಿ ಪ್ರಾಬ್ಲಮ್ ಇರೋದು. ಇದನ್ನು ಹೇಗೆ ರಿಪೇರಿ ಮಾಡಿದ್ದೀವಿ ಈ ವಿಡಿಯೋದಲ್ಲಿ ನೋಡೋಣ. ಈಗ ಅದು USB ಚಾರ್ಜರ್ ಓಪನ್ ಮಾಡಿದ್ದೀರಿ. ಇಲ್ಲಿರೋದು ಕನೆಕ್ಷನ್ ನೋಡಿ, AC 230 ವೋಲ್ಟು ಇನ್ಪುಟ್ ಆಗುತ್ತೆ. 230ಇಂದ 5 ವೋಲ್ಟ್ಗೆ DC ಕನ್ವರ್ಟ್ ಆಗಿ 5 ವೋಲ್ಟ್ ಔಟ್ಪುಟ್ ಬರುತ್ತೆ. ಎರಡು ಟ್ರಾನ್ಸಿಸ್ಟರ್ಸ್ ಬಂದು ನಿಮಗೆ ವೋಲ್ಟೇಜು ಮತ್ತು ಆಂಪಿಯರ್ ಕಂಟ್ರೋಲರ್ ಟ್ರಾನ್ಸಿಸ್ಟರ್ಸು. ಇದು ಇಶ್ಯೂ ಇರೋದ್ರಿಂದನೇ ಅದು ಆಟೋಮೆಟಿಕ್ಕಾಗಿ ಆಂಪಿಯರು ಆಟೋಮೆಟಿಕ್ ಚಾರ್ಜಿಂಗ್ ಇಂಡಿಕೇಷನ್ ತೋರಿಸ್ತಾ ಇರೋದು. ಇದರಲ್ಲಿ ಇನ್ಪುಟ್ ವೋಲ್ಟೇಜ್ ಎಷ್ಟಿದೆ, ಔಟ್ಪುಟ್ ವೋಲ್ಟೇಜ್ ಎಷ್ಟು ಬರ್ತಾ ಇದೆ ನೋಡೋಣ. AC ಇನ್ಪುಟ್ ಬಂದು 250 ವೋಲ್ಟ್ ಬರುತ್ತೆ. 250 ವೋಲ್ಟ್ ಬರ್ತಾ ಇದೆ AC ಇನ್ಪುಟ್. ಬಟ್ ಇದು ಚೆಕ್ ಮಾಡ್ಬೇಕಾದ್ರೆ ಹುಷಾರಾಗಿ ಚೆಕ್ ಮಾಡಿ, ಶಾಕ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಮಲ್ಟಿಮೀಟ್ರಲ್ಲಿ AC ಚೆಕ್ ಮಾಡ್ಬೇಕಾದ್ರೆ AC ಮೋಡಲ್ಲೇ ಚೆಕ್ ಮಾಡಬೇಕಾಗತ್ತೆ. DCಗೆ ಇಟ್ಟು ನೀವು ಚೆಕ್ ಮಾಡೋಕ್ಕೋದ್ರೆ ಮಲ್ಟಿಮೀಟ್ರ್ ಹಾಳಾಗುತ್ತೆ, ಶಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದು ಡೈರೆಕ್ಟ್ AC ಟಚ್ ಮಾಡಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತೆ, ಹುಷಾರಾಗಿ ಚೆಕ್ ಮಾಡಿ. 252 ವೋಲ್ಟ್ ಬರ್ತಾ ಇದೆ. DCನಲ್ಲಿ ಔಟ್ಪುಟ್ಟು AC to DC ಕನ್ವರ್ಟ್ ಆಗಿ DCನಲ್ಲಿ 5 ವೋಲ್ಟ್ ಬರುತ್ತೆ. ಅದು USB ಚಾರ್ಜರ್ಗೆ 8 ಪೋರ್ಟ್ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ಗೆ ಔಟ್ಪುಟ್ ಕೊಡ್ತಾ ಇದೆ SMPSಯಿಂದ. 252 ವೋಲ್ಟಿಂದ 5 ವೋಲ್ಟ್ಗೆ DC ಸ್ಟೆಪ್ ಡೌನ್ ಮಾಡಿ 5 ವೋಲ್ಟ್ 5.2 ವೋಲ್ಟ್ ಪ್ಲಸ್ 8 ಆಂಪಿಯರ್ ಏನೋ ಇದು ಕೆಪಾಸಿಟಿ ಇರೋದು. 5.2 ಎಕ್ಸಾಕ್ಟಾಗಿ ಬರ್ತಾಯಿದೆ ವೋಲ್ಟೇಜು. ಇದು DC ವೋಲ್ಟೇಜು 5.2. ಎಕ್ಸಾಕ್ಟಾಗಿ ಕರೆಕ್ಟಾಗಿ 5.2 ವೋಲ್ಟೇಜ್ ಬರ್ತಾಯಿದೆ. ಇದು AC ಟು DC ಕನ್ವರ್ಟ್ ಆಗಿ ನಿಮಗೆ DCಗೆ ವೋಲ್ಟೇಜು ಔಟ್ಪುಟ್ ಕೊಡುತ್ತೆ. ಎರಡು ಟ್ರಾನ್ಸಿಸ್ಟರ್ಸ್ ಬಂದು ವೋಲ್ಟೇಜು ಮತ್ತು ಆಂಪಿಯರ್ದು ಕಂಟ್ರೋಲರ್ಸು. ಇದೆರಡು ಇಶ್ಯೂ ಇದ್ದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಚಾರ್ಜಿಂಗ್ ಆಗೋಲ್ಲ, ವೋಲ್ಟೇಜ್ ತೋರಿಸಲ್ಲ, ಆಟೋಮೆಟಿಕ್ ಚಾರ್ಜಿಂಗ್ ತೋರಿಸುತ್ತೆ, ಆಂಪಿಯರ್ ರೇಟು ಆಟೋಮೆಟಿಕ್ಕಾಗಿ ತೋರಿಸ್ತದೆ. ಆ ಇಂಡಿಕೇಷನ್ ಎಲ್ಲ ಈ ಟ್ರಾನ್ಸಿಸ್ಟರ್ಸಿಂದನೇ ಪ್ರಾಬ್ಲಮ್ ಬರೋದು. ಇದು ಚೆಕ್ ಮಾಡಿಕೊಂಡು ರೆಡಿ ಮಾಡ್ಬೋದು. ನೋಡಿ, ಈಗ ರೆಡಿಯಾಗಿದೆ. ರೀಪ್ಲೇಸ್ ಮಾಡಿದ್ದೀರಿ ನಾವು. ಅದು ರೀಪ್ಲೇಸ್ ಮಾಡಾದ್ಮೇಲೆ ಈ ಕಂಡೀಷನ್, ವರ್ಕಿಂಗ್ ಕಂಡೀಷನ್ ಬಂದಿರೋದು. ನೋಡಿ, ಈಗ ಮೊಬೈಲ್ ಕನೆಕ್ಟ್ ಮಾಡ್ತೀನಿ ಚಾರ್ಜಿಂಗ್ ಕೇಬಲಲ್ಲಿ. ಆಂಪಿಯರ್ ರೇಟ್ ತೊಗೊತಾ ಇದೆ. ಕನೆಕ್ಟ್ ಮಾಡಿದ್ರೆ ಮಾತ್ರ ಆಂಪಿಯರ್ ರೇಟ್ ಚಾರ್ಜಿಂಗ್ ಇಂಡಿಕೇಷನ್ ತೋರಿಸ್ಬೇಕು. ಮುಂಚೆ ಬಂದು ಡೈರೆಕ್ಟ್ ಆಟೋಮೆಟಿಕ್ ಅದಷ್ಟಕ್ಕೆ ಚಾರ್ಜಿಂಗ್ ತೊಗೊತಾ ಇತ್ತು. ಈಗ ಅದು ಟ್ರಾನ್ಸಿಸ್ಟರ್ಸ್ ರೆಡಿ ರಿಮೂವ್ ಮಾಡಿ ಹೊಸದು ಹಾಕಿದ್ಮೇಲೆ ಕರೆಕ್ಟಾಗಿ ವರ್ಕಿಂಗಲ್ಲಿದೆ. ಪೋರ್ಟ್ 1ನಲ್ಲಿ ಚಾರ್ಜಿಂಗ್ ಆಗ್ತಾಯಿದೆ. ಪೋರ್ಟ್ 2 ನೋಡಿ, ಮೊಬೈಲಲ್ಲಿ ಚಾರ್ಜಿಂಗ್ ಇಂಡಿಕೇಷನ್ ತೋರಿಸ್ತಾ ಇದೆ. ಇದು ಚಾರ್ಜಿಂಗ್ ಕೇಬಲ್ ಬಂದು ಲೈಟ್ದು ಇಂಡಿಕೇಷನ್ದು ಕೇಬಲ್. ಇದು ಚಾರ್ಜಿಂಗ್ ತೊಗೊತಾ ಇದ್ರೆ ಮಾತ್ರ ಅದು ರೆಡ್ ಲೈಟ್ ಆನ್ ಆಗುತ್ತೆ, ಇಲ್ಲಾಂದರೆ ಬ್ಲೂ ಲೈಟಲ್ಲೇ ಇರುತ್ತೆ ಅದು.
ಇದು 5ನೇ ಪೋರ್ಟಲ್ಲಿ ಕೂಡ ಚಾರ್ಜಿಂಗ್ ತೊಗೊತಾ ಇದೆ. ಚಾರ್ಜಿಂಗ್ ತೊಗೊತಾ ಇಲ್ಲ ಅಂದರೆ ಮೊಬೈಲು ಅದು ಬ್ಲೂ ಲೈಟಲ್ಲೇ ಇರುತ್ತೆ, ರೆಡ್ ಲೈಟ್ ಬರಲ್ಲ ಅದು. ಒಂದನೇ ಪೋರ್ಟ್ಗೆ ಹಾಕ್ತಾಯಿದ್ದೀನಿ. ಒಂದನೇ ಪೋರ್ಟಲ್ಲಿ ಚಾರ್ಜಿಂಗ್ ತೊಗೊತಾ ಇದೆ. ಈ ಥರ ಟ್ರಾನ್ಸಿಸ್ಟರ್ಸಲ್ಲಿ ಆ 2 ಟ್ರಾನ್ಸಿಸ್ಟರ್ಸು ವೋಲ್ಟೇಜು ಮತ್ತು ಆಂಪಿಯರ್ ಕಂಟ್ರೋಲರ್ಸ್ ಅದು ಇಶ್ಯೂ ಇರೋದ್ರಿಂದ ಇದರಲ್ಲಿ ಚಾರ್ಜಿಂಗ್ ಇಂಡಿಕೇಷನ್ ಆಟೋಮೆಟಿಕ್ಕಾಗಿ ತೋರಿಸ್ತಾ ಇತ್ತು. ಅದು ರೀಪ್ಲೇಸ್ ಮಾಡಾದಮೇಲೆ ಆ ಇಶ್ಯೂ ಸಾಲ್ವ್ ಆಗಿದೆ. ಈ ರೀತಿ ನಿಮಗೆ ಯಾವುದೇ USB ಚಾರ್ಜರಲ್ಲಿ ಈ ರೀತಿ SMPSಲ್ಲಿ ಪಾರ್ಟ್ಸ್ ಇರುತ್ತೆ, ಅದು ನೋಡಿಕೊಂಡು ಚೇಂಜ್ ಮಾಡಿಕೊಂಡ್ರೆ ವರ್ಕ್ ಆಗುತ್ತೆ. ಮತ್ತು ಈ ಚಾರ್ಜರಲ್ಲಿ 4th 1 ಮತ್ತು 5th 1 ಪೋರ್ಟ್ ಎರಡೂ ಡ್ಯಾಮೇಜ್ ಆಗಿತ್ತು, ಅದು ಹೊಸದು ಹಾಕಿದ್ದೀರಿ. ಈಗ ಎಲ್ಲ ಪೋರ್ಟಲ್ಲೂ ಚಾರ್ಜಿಂಗ್ ತೊಗೊತಾ ಇದೆ. ಡೇಟಾ ಕೇಬಲ್ ಚಾರ್ಜಿಂಗ್ ಕೇಬಲ್ ಹಾಕಿದ್ರೆ ಮಾತ್ರ ಅದು ಚಾರ್ಜಿಂಗ್ ಇಂಡಿಕೇಷನ್ ತೋರಿಸ್ಬೇಕು. ತೋರಿಸ್ತಾ ಇದೆ ಕರೆಕ್ಟಾಗಿ ಅದು. ನೋಡಿ, ಅದು ಮೊಬೈಲಿಂದ ರಿಮೂವ್ ಮಾಡಿದ್ರೆ ಚಾರ್ಜಿಂಗ್ ಕೇಬಲಲ್ಲಿ ಬ್ಲೂ ಲೈಟ್ ಆನ್ ಆಗುತ್ತೆ. ಚಾರ್ಜಿಂಗ್ ಹಾಕಿದರೆ ಮಾತ್ರ ಅದು ರೆಡ್ ಲೈಟು ಚಾರ್ಜಿಂಗ್ ಇಂಡಿಕೇಷನ್ ತೋರಿಸೋದು. ಪರ್ಫೆಕ್ಟಾಗಿ ರೆಡಿ ಆಗಿದೆ. ಎಲ್ಲ ಪೋರ್ಟಲ್ಲೂ ಕರೆಕ್ಟಾಗಿ ವೋಲ್ಟೇಜು ಮತ್ತು ಆಂಪಿಯರು ತೋರಿಸ್ತಾ ಇದೆ. ನೋಡಿ, ಈಗ ಸ್ಮಾರ್ಟ್ಫೋನ್ ಕನೆಕ್ಟ್ ಮಾಡ್ತಾ ಇದ್ದೀನಿ. ಸ್ಮಾರ್ಟ್ಫೋನ್ಗೆ 1.45 ಆಂಪಿಯರ್ ರೇಟ್ ತೊಗೊತಾ ಇದೆ. ಕರೆಕ್ಟಾಗಿ ಪರ್ಫೆಕ್ಟಾಗಿ ವರ್ಕ್ ಆಗ್ತಿದೆ. ಈ ರೀತಿ ಏನೋ ಇಶ್ಯೂ ಇತ್ತು ಅಂದರೆ ಈ ರೀತಿ ರೆಡಿ ಮಾಡ್ಕೊಬೋದು. ಥ್ಯಾಂಕ್ ಯು ಫ್ರೆಂಡ್ಸ್.